ಕಾಳಿ ಕನ್ನಡ ವಾಹಿನಿ, ಸತ್ಯ ನಿಮ್ಮ ಮುಂದೆ. ಇಂದಿನ ಮುಖ್ಯಾಂಶಗಳು. ರಸ್ತೆಯಲ್ಲಿ ಹಾಲಿನ ಟ್ಯಾಂಕರ್ ಪಲ್ಟಿ, ರಸ್ತೆಯೆಲ್ಲ ಹಾಲು ಹಾಲು. ಮುಂದುವರೆದ ಧರಣಿ ಸತ್ಯಾಗ್ರಹ. ಚಿಕ್ಕ ಮಗುವಿನ ಭಕ್ತಿ ದೇವರ ಶಕ್ತಿ. ವಾರ್ತೆಗಳ ವಿವರ. ರಸ್ತೆಯಲ್ಲಿ ಹಾಲಿನ ಟ್ಯಾಂಕರ್ ಪಲ್ಟಿ, ರಸ್ತೆಯೆಲ್ಲ ಹಾಲು ಹಾಲು. ದಿನಾಂಕ 22/4/2022 ಸಾಯಂಕಾಲ 4 ಗಂಟೆ ಸುಮಾರಿಗೆ ಯಲ್ಲಾಪುರದ ಅರಬೈಲ್ ಘಾಟಿನ ಎಸ್ಕ್ರಾಸ್ ಸಮೀಪದಲ್ಲಿ ಹಾಲಿನ ವಾಹನದ ಚಾಲಕ ಅತಿಯಾದ ವೇಗದಿಂದ ಬರುವಾಗ ಚಾಲಕನ ನಿಯಂತ್ರಣ ತಪ್ಪಿ ಹಾಲಿನ ಟ್ಯಾಂಕರ್ ರಸ್ತೆಯಲ್ಲಿ ಪಲ್ಟಿಯಾಗಿ ಬಿದ್ದು ಹೊಟ್ಟೆಗೆ ಸೇರುವ ಹಾಲು ರಸ್ತೆ ಪಾಲಾಗಿದೆ. ಇದಕ್ಕೆ ಕಾರಣ ಚಾಲಕನ ವೇಗದಲ್ಲಿ ನಿಯಂತ್ರಣ ಇಲ್ಲದೆ ಇರುವುದರಿಂದ. ದೃಶ್ಯದಲ್ಲಿ ನೀವು ನೋಡುತ್ತಿರಬಹುದು ಹೇಗೆ ರಸ್ತೆಯಲ್ಲಿ ಹಾಲಿನ ನದಿಯೇ ಹರಿದಂತಾಗಿದೆ. ಅದೃಷ್ಟವಶ ಯಾವುದೇ ಪ್ರಾಣಹಾನಿ ಸಂಭವಿಸಲಿಲ್ಲ, ಆದರೆ ವಾಹನ ಮಾತ್ರ ಜಖಂ ಆಗಿದೆ ಎಂದು ವರದಿ ಬಂದಿದೆ. ಈ ಪ್ರಕರಣವನ್ನು ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಲಾಗಿದೆ. ಮುಂದುವರೆದ ಧರಣಿ ಸತ್ಯಾಗ್ರಹ. ನಗರದಲ್ಲಿ ನಗರಸಭೆಯ ಮುಂದುಗಡೆ ದಿನಾಂಕ 22/4/2022 ಸವಿತಾ ಕ್ಷೌರಿಕ ಸಮಾಜದಿಂದ ನಗರದಲ್ಲಿ ಹೆಚ್ಚುತ್ತಿರುವ ಬಂಡವಾಳಶಾಹಿ ಅಂಗಡಿಗಳಿಂದ ಸಮಸ್ಯೆಗೊಳಗಾದ ಪರಿಹಾರ ಸಂಬಂಧ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಸವಿತಾ ಸಮಾಜಕ್ಕೆ ನ್ಯಾಯ ಸಿಗುವವರೆಗೂ ಈ ಸತ್ಯಾಗ್ರಹ ಮುಂದುವರಿಯುತ್ತದೆ ಎಂದು ಸವಿತಾ ಸಮಾಜದವರು ತಮ್ಮ ವಾಹಿನಿಯ ಮುಖಾಂತರ ತಿಳಿಸಿದ್ದರು. ಆದರೆ ಸಮಸ್ಯೆ ಪರಿಹಾರ ಸಿಗದ ಹಿನ್ನೆಲೆಯಲ್ಲಿ ಧರಣಿ ಸತ್ಯಾಗ್ರಹ ಮುಂದುವರೆದಿದೆ. ಅದಕ್ಕೆ ಪ್ರತಿಉತ್ತರವಾಗಿ ಬಂಡವಾಳಶಾಹಿ ಅಂಗಡಿಯವರಾದ ಸರ್ಪ್ರಾಜ್ ಎಂಬುವರು ನಮ್ಮ ವಾಹಿನಿಯ ಮುಖಾಂತರ ತಮ್ಮ ಸ್ಪಷ್ಟನೆ ನೀಡಿದ್ದಾರೆ. ಯಾವ ರೀತಿಯಿಂದ ಸವಿತಾ ಸಮಾಜಕ್ಕೆ ಉತ್ತರ ನೀಡಿದ್ದಾರೆ ಎಂಬುದರ ಬಗ್ಗೆ ಈ ವರದಿ ನೋಡಿ. ಸವಿತಾ ಸಮಾಜ मेरा दुकान पहले लिंक रोड पर था, अभी वहाँ पे शिफ्ट करके जैन रोड में डाला हूँ और उनका परमिशन लिया हूँ मैं ऑलरेडी. देखो मेरा परमिशन है, परमिशन लेटर भी लिया हूँ सविता समाज से, परमिशन लेटर है मेरा. और ये उनका ज्वाइन हुआ पेपर ऑलरेडी, पैसा अमाउंट भर के मैं इनसे ज्वाइन भी हुआ सविता समाज से. अब मेरे को क्या, कल न्यूज़ में भी आया कि मेरा नाम भी आया उसमें कि ऐसा ऐसा मैं उनसे बात नहीं कर रहा, ऐसा ये नहीं कर रहा बोल के. मैं उनसे एक महीने से बात कर लेते हैं, उनसे उनके विठल जो यह है अध्यक्ष है उनसे बात कर रहा हूँ, बात करके उनसे मिलने की कोशिश कर रहा हूँ. तो मेरे को समाज से भी वो ये नहीं कर रहे. और जॉब तो ऑलरेडी मैं 7 दिन बंद भी गया था लाइसेंस बनाने के लिए, लाइसेंस ये करने के लिए मैं 7 दिन बंद भी गया था. अभी म्यूनसिपल्टी में दिया भी हूँ पूरा, ऑलरेडी पेपर्स पूरा रेडी है म्यूनसिपल्टी में, उसका चलने का पूरा इशू कॉपी भी लिया सही है, इशू कॉपी है म्यूनसिपल्टी का ऑलरेडी. मैं उसमें टैक्स के लिए ये भी किया हूँ, इशू भी किया हूँ. तो उनसे जो बात करने के लिए रेडी भी हूँ मैं, ऐसा कुछ प्रॉब्लम नहीं है, बात करने के लिए रेडी भी हूँ, लेकिन मेरे को बात कर रहे नहीं हूँ. फ़ोन में मैं बात किया था, मेरे को समाज से ये कर रहे हैं. तो मेरे को तुम एक सब डांडे वाले मिल के क्या भी एक हेल्प के हिसाब से ये करो. मैं उतना दूसरा कि क्या चाह रहा हूँ, शॉप तो मेरा ओपन है, शॉप को बंद करने वाला नहीं, क्योंकि मैं 5 लाख रुपये खर्चा करके मैं शॉप ओपन किया हूँ. मेरा डेली का 2000 रुपये खर्चा है, वर्कर को देना, भाड़ा देना, मैं ये सब मेरा अंग पे आता है. और लोन करके मैं 5 लाख रुपये का ये करके दुकान ओपन किया हूँ. तो आपसे विनती है कि आप कुछ हेल्प किए मेरे को समाज के टाइम, और समाज से मेरे को कुछ प्रॉब्लम नहीं है, मैं समाज में रहना चाहता हूँ रूल्स रेगुलेशन के, मतलब यहाँ का नागरिक हूँ मैं. वो सबसे आप कितना हिसाब से हेल्प करते हेल्प करें, ठीक है. अभी आप शॉप उधर से इधर शिफ्ट करने के टाइम पे सभी तो समाज से कुछ परमिशन लिए थे? हाँ, परमिशन लेटर भी है तो मैं
परमिशन दिए सो और वहाँ जाके हम रसीद भी दिए थे परमिशन बैंक और जब ओपन करने के बाद में जब उनसे परमिशन लेने के बाद में शॉप ओपन किए मैं शॉप ओपन करने के बाद में इन्होंने आके हमारे को गन बंद करो लाइसेंस लो ये लो ऐसा लो बाद में म्यूनसिपल्टी जाके हम लाइसेंस को भी रिन्यू ये करने के वास्ते ये भी दिए सब क्या बोलते हैं डॉक्यूमेंट्स भी दिए हम अब डॉक्यूमेंट्स वहाँ पे ये है म्यूनसिपल्टी प्रोसेस चल रहा है 18 डेज 20 डेज हो गया अभी डॉक्यूमेंट्स दे गए अभी तक ये नहीं हुआ क्या अभी सभी तो समाज वाले बोल रहे थे कि उनके साथ कुछ बातचीत नहीं हुई थी तो बात करने के लिए उन्होंने रेडी है तो तुम्हें बात करने के लिए रेडी है कल मैं बात करने के लिए भी रेडी हूँ और मैं लगातार उनसे कॉन्टैक्ट में हूँ बात करने के लिए लेकिन वो मेरे को समाज से ये नहीं कर रहे दूर दूर ही रख रहे मीटिंग भी नहीं बुला रहे या कुछ समझो मेरे को कॉल भी कर रहे नहीं मैं भी फ़ोन लगा के उनको विठल भाई अध्यक्ष है उनसे बात भी किया था मैं मेरे से ऐसा क्यों किया आप मैं समाज में आपके ज्वाइन होते हुए भी आप मेरे को आप ये क्या बोल के नहीं अभी वो दुकान का था परमिशन ये दुकान का परमिशन हम नहीं देते ऐसा बोल के लगे तो परमिशन लेटर दिया भी मैं देने के बाद भी मेरे को दुकान ये करा रहे हो सभी का समाज में और मैं दोनों में दोनों के साथ में जो मैं उससे मेरे को क्या भी प्रॉब्लम नहीं है क्या हम दोनों मिल के दांडिल में चलने वाले सब समाज के सब ये कटिंग दुकान वाले सब मिल के हम भाई भाई जैसे क्या हमारे को क्या भी तकरार नहीं है क्या भी उनका भी व्यापार होना हमारा भी व्यापार होना हमारी भी कमाई होना उनकी भी कमाई होना उनके भी कस्टमर देखो आज इतना प्रॉब्लम हो रहा है लोगों को बहुत तकलीफ हो रही है कटिंग जाने के लिए आने अपने बंद है प्रॉब्लम हो रहा है बहुत है। तो मैं उनसे निवेदन करता हूँ कि ये सब छोड़ के आपस में बात करके प्यार मोहब्बत से ये बात को सुलझाएंगे ठीक है। ನಮಸ್ಕಾರ ವೀಕ್ಷಕರೇ, ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆಯೇ? ರಾತ್ರಿ ಸರಿಯಾಗಿ ನಿದ್ದೆ ಬರುತ್ತಿಲ್ಲವೇ? ದೇಹದಲ್ಲಿ ರಕ್ತದ ಹರಿವು ಕಡಿಮೆ ಇದೆಯೇ? ಪಾದಗಳ ಉದ್ದ ಹೆಚ್ಚಾಗಿದೆಯೇ? ಮಧುಮೇಹ ಹೀಗೆ ಇನ್ನು ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದು ಸೋತು ಹಣ ಕೂಡ ಕಳೆದುಕೊಂಡಿದ್ದೀರಾ? ಹಾಗಾದರೆ ನಿಮಗೊಂದು ಸಿಹಿ ಸುದ್ದಿ, ಇನ್ನು ಮುಂದೆ ಹಾಗೆ ಆಗುವುದಿಲ್ಲ. ದಾಂಡೇಲಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಪಾದದ ಪ್ರತಿಫಲಿತ ಶಾಸ್ತ್ರದಿಂದ ಆರೋಗ್ಯ ಚಿಕಿತ್ಸೆ, ನರಗಳ ಮೇಲೆ ಅಕ್ಯುಪ್ರೆಷರ್ ಮಸಾಜ್ನೊಂದಿಗೆ ಸಾಂಪ್ರದಾಯಿಕ ಆಯುರ್ವೇದದಲ್ಲಿ ಆಯುರ್ವೇದ ಕಂಚಿನ ಚಿಕಿತ್ಸಾ ವಿಧಾನ ತಂತ್ರಜ್ಞಾನದ ಮೂಲಕ ಕಡಿಮೆ ಬೆಲೆಯಲ್ಲಿ ಚಿಕಿತ್ಸೆ ಕೊಡಲಾಗುವುದು. ಈ ಕಂಚಿನ ಚಿಕಿತ್ಸಾ ತಂತ್ರಜ್ಞಾನದಿಂದ ನಿಮಗೆ ಅನೇಕ ಆರೋಗ್ಯಕರ ಸಮಸ್ಯೆಗಳಾದ ದೇಹದ ಹಾನಿಕಾರಕ ಕಟಗಳನ್ನು ಕಡಿಮೆ ಮಾಡುತ್ತದೆ, ದೇಹದಿಂದ ಪಿತ್ತರಸದ ಪ್ರಮಾಣ ಕಡಿಮೆ ಮಾಡುತ್ತದೆ, ದೇಹದಲ್ಲಿ ರಕ್ತದ ಹರಿವು ಹೆಚ್ಚಿಸುತ್ತದೆ, ಮಧುಮೇಹ, ಮೊಬೈಲ್, ಕಂಪ್ಯೂಟರ್ನಿಂದ ಬರುವಂತಹ ಕಣ್ಣುಗಳ ಆಯಾಸವನ್ನು ಕಡಿತಗೊಳಿಸುತ್ತದೆ, ಕಣ್ಣಿನ ಸ್ನಾಯುಗಳು ಚಲಿಸುವಂತೆ ಮಾಡುತ್ತದೆ, ಮೊಣಕಾಲು ನೋವು, ಹಿಮ್ಮಡಿ ನೋವು, ಬೆನ್ನು ನೋವು, ಪಿತ್ತಕೋಶ, ಬೆನ್ನುಮೂಳೆ, ಕಿಡ್ನಿ ಪಾದಗಳ ಊತವನ್ನು ಕಡಿಮೆ ಮಾಡುತ್ತದೆ, ನಿದ್ರಾ ಸಮಸ್ಯೆ, ಹೀಗೆ ಇನ್ನು ಹಲವಾರು ಸಮಸ್ಯೆಗಳಿಗೆ ರಾಮಬಾಣ ಎಂದೇ ಕರೆಯಬಹುದು. ಕೇವಲ 10 ನಿಮಿಷ ಚಿಕಿತ್ಸೆ ಪಡೆದರೆ ಸಾಕು, ನಿಮ್ಮ ಆರೋಗ್ಯದಲ್ಲಿ ತುಂಬಾ ಬೆಳವಣಿಗೆ ಕಾಣಬಹುದು. ಅಕ್ಯುಪ್ರೆಷರ್ ಮಾಡಿದಾಗ ಬಾಡಿ ಡಿಟಾಕ್ಸಿನ್ ಆಗಿ ಟಾಕ್ಸಿನ್ ಅಂತ ಹಾನಿಕಾರಕ ವಸ್ತುವನ್ನು ಹೊರಗೆ ಹಾಕುತ್ತದೆ. ಈ ರೀತಿಯಲ್ಲಿ 10 ನಿಮಿಷದಲ್ಲಿ ನಿಮ್ಮ ಬಾಡಿಯಿಂದ ಡಿಟಾಕ್ಸಿನ್ ಅನ್ನಂತವನ್ನು ಹೊರಗಾಕುತ್ತದೆ. ಶಾಹೀನ್ ಖಾನ್ ಮೇರೆ ಫೋನ್ ಮೇ ದರದ ಬಹುತ ಜಲನತ ನೀನ್ ನಹೀ ಆ ರೇ ಥೇ ಫೋನ್ ಬೋಲೇ ಸೋ ಹೈ ಇಧರ ಗಯೇ ತೋ ಆರಾಮ ಹೋತಾ ಉನ್ಕೊ ಆಯಸ್ ಹೈ ಮೇರೆ 20 ದಿನ ಸೇ ಆ ಹೂ ಆರಾಮ ಭೀ ಲಗ ರಹಾ ಹೈ ನೀನ್ ಭೀ ಆ ರೇ ಸಭೀ ಆರಾಮ ಲಗ ರಹಾ ಔರ್ ಥೋಡಾ ದಿನ ದೇಖನಾ ಕೋರ್ಕೊ ಹೈ ಹೆಸರೇನು ಮತ್ತೆ ನಿಮ್ಮ ಊರು ಯಾವುದು ದಾಂಡಲ್ಲಿ ನಮ್ಮದು ಗಾಂಧಿ ನಗರ ನಮ್ಮ ಹೆಸರು ಫಕೀರಪ್ಪ ಪರಮಪ್ಪ ಕೋಟಿ ನಮ್ದು ಮಂಡ್ಯ ನೋವು ಒಂದು ವರ್ಷದಿಂದ ನಮಗೆ ಬಾ ತ್ರಾಸ ಇತ್ತ ನಮ್ಮ ಇಲ್ಲಿ ಬಂದಾಗ ನಮ್ಗೆ 7 ವರ್ಷ ನಮ್ಗೆ ಆರಾಮಾಗೈತಿ ನಮ್ಮಲ್ಲಿ ಈಗೇನು ಇದಿಲ್ಲ ಪ್ರಾಬ್ಲಮ್ ಏನಿಲ್ಲ ಹೆಂಗೆ ಮಾಡಿಸಿ ಈಗ ಮಾಡಿಸಿದಾಗ ಚೆನ್ನಾಗಿದೆ ನಿಮಗೆ ಏನೋ ನಮ್ಗೆ ಏನು ಇದಾಗಲ್ಲ ತ್ರಾಸ ಆಗಲ್ಲ ಈಗ ಎಷ್ಟು ನಿಮ್ಗೆ ಎಷ್ಟು ದಿನದಿಂದ ಇದು ನೋವು ಇತ್ತು ಒಂದು ವರ್ಷದ ಹತ್ರ ನೋವು ಈಗ ಆರಾಮಾಗಿದೆ ಚೆನ್ನಾಗಿ ಅನಿಸ್ತಾ ಇದೆ ಚೆನ್ನಾಗಿದೆ ಎಲ್ಲ ಕಾಲಿಗೆ ಗಂಡ ಆಗೈತಿ माझं नाव आणि विष्णू पोद्दार ह्या आहेत केरवार दांदेली. आता हे ते मी काय करायला लागलो पायाला मशीन लावलेलं आहे त्याच्यामुळं मला बरं वाटायला लागलं. पायात उष्णता झळझळ व्हायची पाय दुखायचे हे सगळं कमी यायला लागलंय. 2015 झाले मी आता करायला लागलोय 15 मला आता एकदम मस्त वाटायला लागलंय. मस्त आहे मशीन चांगली आहे.
ಹಾಗಾದರೆ ಚಿಂತೆ ಏಕೆ, ತಕ್ಷಣ ಹಿಂದೆ ಭೇಟಿ ಕೊಡಿ. ಹ್ಯಾಪಿ ಫಿಟ್ ಕಂಚಿನ ತಟ್ಟೆ ಪಾದದ ಮಸಾಜ್ ಕೇಂದ್ರ. ನಮ್ಮ ವಿಳಾಸ ಕಾಮತ್ ಕಾಂಪ್ಲೆಕ್ಸ್, ಹಳೆ ನಗರಸಭೆ ಮೈದಾನದ ಹತ್ತಿರ, ಟೌನ್ಶಿಪ್ ದಾಂಡೇಲಿ. ಚಿಕ್ಕ ಮಗುವಿನ ಭಕ್ತಿ ದೇವರ ಶಕ್ತಿ. ಈಗ ಎಲ್ಲೆಡೆ ರಂಜಾನ್ ಹಬ್ಬದ ವಾತಾವರಣ ಇದೆ. ರಂಜಾನ್ ಹಬ್ಬವೆಂದರೆ ಇದು ಪಾವಿತ್ರತೆ ಹೊಂದಿರುವ ಹಬ್ಬ. ಈ ಹಬ್ಬದ 30 ದಿನ ಮುಸ್ಲಿಂ ಬಾಂಧವರು ಉಪವಾಸ ಮಾಡಿ ಉಪವಾಸದ ಕೊನೆಯ ದಿನ ರಂಜಾನ್ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಉಪವಾಸವೆಂದರೆ ಬೆಳಗ್ಗೆ 5 ಗಂಟೆಯಿಂದ ಹಿಡಿದು ಸಂಜೆ 6 ಗಂಟೆಯವರೆಗೆ ಒಂದು ಹನಿ ನೀರು ಕೂಡ ಸೇವಿಸದೆ ಇಡೀ ದಿನ ಹಾಗೆಯೇ ಕಳೆಯಬೇಕು. ಇದು ತುಂಬಾ ಕಷ್ಟದ ಕೆಲಸ, ಆದರೂ ಮುಸ್ಲಿಂ ಬಾಂಧವರು ತುಂಬಾ ಶ್ರದ್ಧಾಭಕ್ತಿಯಿಂದ ಮಾಡುತ್ತಾರೆ. ಆದರೆ ನಾವು ತೋರಿಸುವ ಈ ವರದಿ ನೋಡಿ. ನಗರದ ಪಟೇಲ್ ನಗರದ ನಿವಾಸಿಯಾದ ನಿಜಾಂ ಅಖ್ತರ್ ಮತ್ತು ಆಯಿಷಾ ದಂಪತಿಯ 3 ವರ್ಷದ ಪುಟ್ಟ ಬಾಲಕ ರಂಜಾನ್ ದಿನದಲ್ಲಿ ಉಪವಾಸ ಮಾಡಿ ಸಂಪೂರ್ಣ ದಿನ ಯಶಸ್ವಿಯಾಗಿ ಕಳೆದು ಉಪವಾಸ ಮಾಡಿದ್ದಾನೆ. ಅದಕ್ಕಾಗಿ ಹೇಳುವುದು, ಚಿಕ್ಕ ಮಗುವಿನ ಭಕ್ತಿ ದೇವರ ಶಕ್ತಿ. ಚಾನೆಲ್ಗೆ ನೀವೇ ವರದಿಗಾರರು. ನಿಮ್ಮ ನಗರದಲ್ಲಿ, ಮನೆಯ ಅಕ್ಕಪಕ್ಕದಲ್ಲಿ ಯಾವುದಾದರೂ ಘಟನೆ ಅಥವಾ ಸುದ್ದಿ ಇದ್ದರೆ ಕರೆ ಅಥವಾ ವಿಡಿಯೋ ಮೂಲಕ ತಕ್ಷಣ ನಮ್ಮ ಕಾಳಿ ಕನ್ನಡ ನ್ಯೂಸ್ ತಂಡಕ್ಕೆ ಕಳುಹಿಸಿ. ಅದನ್ನು ನಾವು ನಮ್ಮ ಚಾನೆಲ್ ಮುಖಾಂತರ ದಾಂಡೇಲಿ ಜನರಿಗೆ ಪ್ರಸಾರ ಮಾಡುತ್ತೇವೆ. ನಮ್ಮ ಚಾನೆಲ್ ಮುಖಾಂತರ ನಿಮ್ಮ ಸ್ನೇಹಿತರ ಅಥವಾ ಪರಿವಾರದ ಸದಸ್ಯರ ಹುಟ್ಟುಹಬ್ಬದ ಹಾಗೂ ಇನ್ನಿತರ ಶುಭ ಕಾರ್ಯದ ಶುಭಾಶಯದ ಜಾಹೀರಾತನ್ನು ನೀಡಬಹುದು. ನಮ್ಮ ವಾಟ್ಸಪ್ ನಂಬರ್ 9986177322. ನಾನು ನಿಮ್ಮ ಪ್ರತಿನಿಧಿ ಸಾಧನಾ ಪಿಕಳೆ, ಜೊತೆ ಡಾಕ್ಟರ್ ಪೂರ್ಣಿಮಾ ಪಾವಸ್ಕರ್, ಕ್ಯಾಮ್ರಾಮ್ಯಾನ್ ಲತೇಶ್ ಚಾಟ್ಲಾ, ಕಾಳಿ ಕನ್ನಡ ನ್ಯೂಸ್ ದಾಂಡೇಲಿ. ಇದು ನಿಮ್ಮ ವಾಹಿನಿ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಲಹೆ ನಮ್ಮ ಮುಂದಿನ ದಾರಿ.